ಫ್ರೆಂಡ್ಸ್ ಎಲ್ಲ ಏನು ಮಾಡ್ತಿದ್ದೀರಾ? ತಿಂಡಿ ಆಯ್ತಾ ಎಲ್ಲರಿಗೂ? ಸಹ ನಾನೀಗ ಬೆಳಗ್ಗೆ ಆಗಿದೆ, ಈಗ ಡೈಲಿ ಬ್ಲಾಗ್ ಮಾಡುವ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಕಿಡ್ಸ್ ಎಲ್ಲ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಬ್ರೇಕ್ಫಾಸ್ಟಿಗೆ ಇಡ್ಲಿ ಮಾಡಿದ್ದೆ, ಮತ್ತು ನೆನ್ನೆದು ಫಿಶ್ ಕರಿ ಇತ್ತು, ಹಾಗೆ ಅದನ್ನೇ ಕೊಟ್ಟೆ ಮಕ್ಕಳಿಗೆ. ಮತ್ತು ನನ್ನ ವೀಡಿಯೋಸ್ ಎಲ್ಲ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀರಾ. ಇವತ್ತು ಸ್ವಲ್ಪ ಕೆಲಸ ಇದೆ ಸುಳ್ಯದಲ್ಲಿ, ಹಾಗೆ ನಾನು ಸುಳ್ಯಕ್ಕೆ ಹೋಗಿ ಬರ್ತೀನಿ ಡ್ಯಾಡಿ ಜೊತೆ. ನಮ್ಮನೆಯಿಂದ ಸುಳ್ಯಕ್ಕೆ 20 ಕಿಲೋಮೀಟರ್ಸ್ ಆಗುತ್ತೆ. ಸೊ ನಾನು ಏನಾದರೂ ಅಂದರೆ ಏನೋ ಕೆಲಸ ಏನಾದರೂ ಇದ್ದರೆ ನಾನು ಅಲ್ಲಿ ಸುಳ್ಯಕ್ಕೆ ಹೋಗಬೇಕಾಗುತ್ತೆ. ಸೊ ನಾನೀಗ ಸುಳ್ಯಕ್ಕೆ ಹೋಗಿ ಬರ್ತೀನಿ. ಮಧ್ಯಾಹ್ನ ಮಕ್ಕಳು ಮನೇಲಿ ಟಿ ವಿ ನೋಡ್ತಾ ಇರ್ತಾರೆ, ಈಗ ಆನ್ಲೈನ್ ಕ್ಲಾಸ್ ಮುಗಿದಿದೆ ಅವರಿಗೆ, ಸೊ ಟಿ ವಿ ನೋಡ್ತಾ ಇರ್ತಾರೆ. ಮತ್ತು ನನ್ನ ತಂಗಿ ಬರ್ತೀನಿ ಅಂತ ಹೇಳಿದ್ದಾಳೆ, ಸೊ ಅವ್ರ ಜೊತೆ ಇರ್ತಾರೆ ಮಕ್ಕಳು. ನಾನು ಮತ್ತು ನಂದು ನನ್ನ ಡ್ಯಾಡಿ ಇವಾಗ ಸುಳ್ಯಕ್ಕೆ ಹೋಗಿ ಬರ್ತೀವಿ. ಯಾರಾದರೂ ಸುಳ್ಯ ಪ್ಲೇಸ್ ಎಲ್ಲಿಂದ ಕೇಳ್ಬೋದು, ಸುಳ್ಯ ಮಂಗಳೂರಿಂದ ಮಡಿಕೇರಿ ಹೋಗೋ ರೋಡಲ್ಲಿ ಸಿಗ್ತದೆ. ನಮ್ಮನೆಯಿಂದ ಮಡಿಕೇರಿಗೆ 30 ಕಿಲೋಮೀಟರ್ಸ್ ಆಗುತ್ತೆ. ನಮ್ಮನೆಯಿಂದ ಮಡಿಕೇರಿಗೆ 30 ಕಿಲೋಮೀಟರ್ಸ್ ಆಗುತ್ತೆ. ನಮ್ಮನೆಯಿಂದ ಸುಳ್ಯಕ್ಕೆ 20 ಕಿಲೋಮೀಟರ್ಸ್ ಆಗುತ್ತೆ. ನನ್ನ ಕಿಡ್ಸ್ ಡೈಲಿ ಸ್ಕೂಲಿಗೆ ಸುಳ್ಯಕ್ಕೆ ಹೋಗೋದು, ಕೆ ವಿ ಜಿ ಸ್ಕೂಲಿಗೆ. ಅವ್ರಿಗೂ 20 ಕಿಲೋಮೀಟರ್ಸ್ ಆಗುತ್ತೆ. ಬೆಳಗ್ಗೆ ಮಾರ್ನಿಂಗ್ 20 ಕಿಲೋಮೀಟರ್ಸ್, ಸಂಜೆ 20 ಕಿಲೋಮೀಟರ್ಸ್. ಅವ್ರದ್ದು ಸ್ಕೂಲ್ದು ವ್ಯಾನ್ ಬರುತ್ತೆ, ಸೊ ಹಾಗೆ ಅವರು ಬೆಳಗ್ಗೆ ಹೋಗಿ ಸಂಜೆ ಬರ್ತಾರೆ. ಫಸ್ಟ್ ಕಷ್ಟ ಆಗ್ತಾ ಇತ್ತು ಅವ್ರಿಗೆ LKG UKGಲೆಲ್ಲ ಇರುವಾಗ, ಬಟ್ ಇವಾಗ ಅಭ್ಯಾಸ ಆಗಿಬಿಟ್ಟಿದೆ. ಇವಾಗ ಇಲ್ಲಲ್ಲ, ಈಗ ಆನ್ಲೈನ್ ಕ್ಲಾಸ್ ಅಲ್ಲ ಹಾಗೆ. ಸೊ ನಾನು ಸುಳ್ಯಕ್ಕೆ ಹೋಗಿ ನಿಮಗೆ ಮತ್ತೆ ಸಿಗ್ತೀನಿ, ಓಕೆನಾ? ಇಷ್ಟೊತ್ತಾಯಿತು ಸುಳ್ಯಕ್ಕೆ ಹೋಗಿ ಬಂದಮೇಲೆ, ಅರ್ಧ ಗಂಟೆ ಜರ್ನಿ ಅಂತ ಹೇಳೋದು, ಫುಲ್ ಟ್ರಾಫಿಕ್ ಇತ್ತು. ಹೋಗಿ ಬರುವಾಗ ಇಷ್ಟೊತ್ತಾಯಿತ್ತು. ಇವಾಗ ಟೈಮ್ 2:00 ಆಯಿತು. ನಾನು ಹೋಗಿದ್ದ ಕೆಲಸ ತುಂಬ ಲೇಟ್ ಆಯ್ತು ಅಲ್ಲಿ. ಸೊ ನಾನು ಮತ್ತು ಪಪ್ಪ ಅಲ್ಲೇ ಒಂದು ಹೋಟೆಲಲ್ಲಿ ಊಟ ಮಾಡಿದ್ವಿ. ಊಟ ಚೆನ್ನಾಗಿತ್ತು. ಪಪ್ಪ ಬಿರಿಯಾನಿ ತೊಗೊಂಡ್ರು, ನಾನು ಚಿಕನ್ ಫ್ರೈಡ್ ರೈಸ್ ತೊಗೊಂಡೆ. ಪರವಾಗಿಲ್ಲ, ಚೆನ್ನಾಗಿತ್ತು. ಇಲ್ಲಿ ಮಕ್ಕಳಿಗೆ ನನ್ನ ಸಿಸ್ಟರ್ ಬಂದಿದ್ಲು, ಸೊ ಅಲ್ಲಿ ಅವಳೊಂದು ಸಾಂಬಾರು ಮತ್ತು ಎಗ್ ಆಮ್ಲೆಟ್ ಮಾಡಿಕೊಟ್ಟಿದ್ಲು. ಹಾಗೆ ಮಕ್ಕಳು ಊಟ ಮಾಡಿದ್ರೆ ಟ್ಯೂಷನಿಗೆ ಹೋಗಿದ್ದಾರೆ, ಅವ್ರು ಬರೋಗೋ 5:00 ಆಗುತ್ತೆ. ನೆಕ್ಸ್ಟ್ ಸುಳ್ಯದಲ್ಲಿ ಏನಾಯಿತು ಅಂದರೆ, ಈಗ ಇದು ಕಲ್ಗುಂಡಿ ಅಲ್ವಾ, ಇದೊಂದು ಹಳ್ಳಿ. ಸೊ ಇಲ್ಲಿ ಏನಾಗಿದೆ ಅಂದರೆ, ಹೆಲ್ಮೆಟ್ ಇಬ್ಬರೂ ಹಾಕಬೇಕು ಅಂತ ಇರಲಿಲ್ಲ, ಮೊದಲೆಲ್ಲ ರೂಲ್ಸ್ ಇತ್ತಿಲ್ಲ. ನನ್ನ ಡ್ಯಾಡಿ ಒಬ್ಬರೇ ಹಾಕ್ತಾಯಿದ್ರು, ನಾನು ಬ್ಯಾಕ್ ಸೈಡ್ ಹಾಕ್ತಾ ಇದ್ದಿಲ್ಲ. ಇವಾಗ ಪೇಪರಲ್ಲೆಲ್ಲ ಬಂದಿದೆ ಅಂದರೆ, ಇಲ್ಲಿ ಇದೊಂದು ಲೋಕಲ್ ಚಾನಲ್ ಇದೆ, ಲೋಕಲ್ ಚಾನಲ್ ಇದೆ ಮತ್ತು ಲೋಕಲ್ ಪೇಪರ್ ಇದೆ ಸುದ್ದಿ ಅಂತ, ಆ ಪೇಪರಲ್ಲೆಲ್ಲ ಬಂದಿದೆ ಇಬ್ಬರು ಸಹ ಹೆಲ್ಮೆಟ್ ಹಾಕಬೇಕು ಇಲ್ಲಾಂದರೆ ಫೈನ್ ಬಿಡುತ್ತೆ ಅಂತ. ಸೊ ನಾನು ಕೆಲಸ ಮುಗಿಸಿ ಬರುವಾಗ ಅಲ್ಲಿ ಪೊಲೀಸ್ ಇದ್ದರು, ಇನ್ನು ಹಿಡಿತಾರೆ ಅಂತ. ಇನ್ನು ಹಿಡಿದ್ರೆ ಸುಮ್ಮನೆ 500 ರುಪೀಸ್ ಫೈನ್ ಕೊಡಬೇಕು. ಸೊ ಏನು ಮಾಡಿದೆ ನಾನು, ಒಂದು ಹೆಲ್ಮೆಟ್ ಅಂಗಡಿ ಹೋಗಿಬಿಟ್ಟು ಒಂದು ಹೆಲ್ಮೆಟ್ ಪರ್ಚೇಸ್ ಮಾಡಿದೆ. ನನಗೆ ಮೊದಲೇ ಗೊತ್ತಿದ್ದರೆ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದಿತ್ತು, ಬಟ್ ಅಲ್ಲಿ ಈಗ ಬೇರೆ ಆಪ್ಷನ್ ಇರಲಿಲ್ಲ, ತೊಗೊಳ್ಳೇಬೇಕಿತ್ತು. ಹಾಗೆ ನಾನು ಅಲ್ಲಿ ಒಂದು ಹೆಲ್ಮೆಟ್ ಶಾಪಿಗೆ ಹೋಗಿಬಿಟ್ಟು ಒಂದು ಹೆಲ್ಮೆಟ್ ಪರ್ಚೇಸ್ ಮಾಡಿದೆ. ನೋಡಿ ಇದು ಹೇಗಿದೆ, ಚೆನ್ನಾಗಿದೆಯಾ? ವಿಗೋ ಅವ್ರದ್ದು ಚೆನ್ನಾಗಿದೆ. ಬ್ಲೂ ಇದ್ರಲ್ಲಿ ನಾನು ರೆಡ್ ಕಲರ್ ನೋಡಿದೆ, ರೆಡ್ ಅಥವಾ ಬ್ಲ್ಯಾಕ್ ಕಲರ್, ಬಟ್ ನನಗೆ ಸಿಗಲಿಲ್ಲ, ಈ ಕಲರ್ ಸಿಕ್ತು. ಚೆನ್ನಾಗಿದೆ, ಕಂಫರ್ಟ್ ಇದೆ. ರೇಟ್ ನೀವು ಆನ್ಲೈನಲ್ಲಿ ತೊಗೊಂಡಿದ್ರೆ ಸ್ವಲ್ಪ ಕಮ್ಮಿ ಸಿಗ್ತಿತ್ತೇನೋ, ಬಟ್ ಇದರಲ್ಲಿ ನಾನು ಡೈರೆಕ್ಟ್ ಶಾಪಿಂದ ತೊಗೊಂಡಿದ್ರಿಂದ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸ್ತು ನನಗೆ. ಅವರು 1290 ಹೇಳಿದರು, ಮತ್ತು ಸ್ವಲ್ಪ ಡಿಸ್ಕೌಂಟ್ ಮಾಡಿ ಅಂತ ಹೇಳಿದ್ದಕ್ಕೆ 1200 ರುಪೀಸಿಗೆ ಕೊಟ್ಟರು. ಚೆನ್ನಾಗಿದೆ ಕಲರ್. ನನ್ನ ಡ್ಯಾಡಿ ಜೊತೆ ಇರೋದು ವೈಟ್ ಕಲರ್ ಸ್ಕೂಟಿ, ಹಾಗೆ ಇದು ಚೆನ್ನಾಗಿ ಕಾಣ್ಬೋದು. ಈಗ ನಾನು ಬರುವಾಗ ಸಹ ವೇರ್ ಮಾಡಿಕೊಂಡೇ ಬಂದೆ. ಎಲ್ಲ ರೋಡಲ್ಲಿ ಎಲ್ಲ ಕಡೆ ಪೊಲೀಸ್ ಇದ್ದಾರೆ, ಟ್ರಾಫಿಕ್ ಪೊಲೀಸ್ ಹೆಲ್ಮೆಟ್ ಹಾಕಿದಾರಾ ಇಲ್ವಾ, ಹೆಲ್ಮೆಟ್ ಹಾಕಿದಾರಾ ಇಲ್ವಾ ಚೆಕ್ ಮಾಡ್ತಾ ಇದ್ರು. ಮತ್ತು ನಾನು ಅವರಿಗೆ 500 ರುಪೀಸ್ ವೇಸ್ಟ್ ಕೊಡ್, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಅದೇ ಅಮೌಂಟಲ್ಲಿ ತೊಗೊಳ್ಬೋದಲ್ಲ ಅಂತ ತೊಗೊಂಡೆ. ನೋಡಿ ಹೇಗಿದೆ ಅಂತ. ಇಲ್ಲಿ ಒಂದು ಜಸ್ಟ್ ಒಂದು ಕ್ಲಿಪ್ ಇದೆ, ಇದೊಂದು ಹೀಗೆ ಹಾಕಿದ್ರು ಸಾಕು. ಸಾಧಾರಣ ಎಲ್ಲರೂ ಇದನ್ನ ಯೂಸ್ ಮಾಡಲ್ಲ, ಹೀಗೆ ಹಾಕೊಂಡು ಹೋಗ್ತಾರೆ. ಬಟ್ ಸೇಫ್ಟಿಗೆ ಇದು ಹಾಕಬೇಕು. ಈಗ ಎಲ್ಲಿಯಾದರೂ ಸ್ಕೂಟಿಯಲ್ಲಿ ಬೈಕಲ್ಲೆಲ್ಲ ಬಿದ್ದರೆ ಹೆಲ್ಮೆಟ್ ತಲೆಯಿಂದ ಹೋಗಲ್ಲ, ಹಾರಿ ಹೋಗಲ್ಲ. ಇಲ್ಲಿ ಇದು ಈ ಕ್ಲಿಪ್ ಹಾಕಿದರೆ ಹಾಗೆ ಇರ್ತದೆ, ನಮ್ಮ ಸೇಫ್ಟಿ ಮುಖ್ಯ ಅಲ್ವಾ. ಸೊ ನೋಡಿ ಈ ಥರ ಹೀಗೆ ಬರ್ತದೆ. ನೋಡಿ ಇಲ್ಲೊಂದು ಗ್ಲಾಸ್ ಇದೆ, ಇದು ಮೇಲೆ ಸಹ ಮಾಡ್ಬೋದು. ನೋಡಿ ಇದು ಮೇಲೆ ಸಹ ಮಾಡ್ಬೋದು, ಮತ್ತು ಇದು ಡೌನ್ ಸಹ ಮಾಡ್ಬೋದು. ಮತ್ತು ಇದು ಮತ್ತೆ ಇದೊಂದು ಕ್ಲಿಪ್ ಹಾಕಿದರೆ ಆಯಿತು ಹೀಗೆ. ನೋಡಿ ಈ ಥರ ಒಂದು ಬೆಲ್ಟ್ ಇದೆ, ಇದು ಫಿಕ್ಸ್ ಮಾಡಿದರೆ ಆಯಿತು. ಚೆನ್ನಾಗಿದೆ, ಒಂಥರ ಸ್ಟೈಲಾಗಿ ಕಾಣ್ತೀನಲ್ಲ ನಾನು. ನೆಕ್ಸ್ಟ್ ಇದೆ ಹೆಲ್ಮೆಟ್ಗೆ ಒಳಗೆ
ಗಾಳಿ ಹೋಗಲಿಕ್ಕೆ ಇಲ್ಲಿ ಒಂದು ಇದು ಕೊಟ್ಟಿದ್ದಾರೆ, ಜಸ್ಟ್ ಇದು ಹೀಗೆ ಇದು ಮಾಡಿದ್ರಾಯ್ತು. ಇದು ಕ್ಲೋಸ್ ಮಾಡೋದು, ಇದೆಲ್ಲ ಅಷ್ಟು ಯೂಸ್ ಆಗಲಿಕ್ಕಿಲ್ಲ, ಬಟ್ ಸ್ಟೈಲಿಗೆ ಇದೆ, ಚೆನ್ನಾಗಿದೆ ಅಲ್ಲ. ಮತ್ತು ನಿನ್ನೆ ಏನಾಯಿತು ಗೊತ್ತಾ, ಸಂಜೆ ಮಕ್ಕಳು ಟ್ಯೂಷನಿಂದ ಬಂದರು, ಬಂದು ಹಾಲೆಲ್ಲ ಕುಡಿದು ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಅಂತ ಹೊರಗೆ ಹೋದರು. ಹೊರಗೆ ಆಟ ಆಡುವಾಗ ಕ್ರಿಕೆಟ್ ಆಡ್ತಾ ಇದ್ರು. ಸೊ ಆಡುವಾಗ ಕ್ರಿಕೆಟ್ ಆಡುವಾಗ ಅದ್ರ ಬಾಲ್ ಏನಾಗಿದೆ, ಈ ನಾವು ತುಳಸಿಕಟ್ಟೆಗೆ ನೋಡಿ ಸಂಜೆ ಹೊತ್ತು ದೀಪ ಇಡ್ತೀವಲ್ಲ, ಆ ದೀಪಕ್ಕೆ ಅಂತ ಒಂದು ಗ್ಲಾಸ್ ನಾನು ಹೀಗಿಡ್ತೀನಿ, ಅದು ಗಾಳಿಗೆ ದೀಪ ಆರಬಾರ್ದು ಅಂತ. ಅದೇನಾಗಿದೆ, ಬಾಲ್ ಬಿದ್ದುಬಿಟ್ಟು ಆ ಗ್ಲಾಸ್ ಒಡೆದೋಗ್ಬಿಟ್ಟಿತ್ತು ನಿನ್ನೆ. ಸೊ ಹಾಗೆ ಇವತ್ತು ಅದನ್ನ ಹುಡ್ಕೊಂಡು ಹೋಗಿದ್ದು ನಾನು ಸುಳ್ಯಕ್ಕೆ ತೊಗೊಂಡು ಬರೋಣ ಅಂತ. ನನಗೆ ಅಂದರೆ ಈ ಬಾಲ್ ಬಿದ್ದರೂ ಸಹ ಗ್ಲಾಸ್ ಒಡೆದೋಗೋಳಲ್ಲ ಅಂಥದ್ದು ಬೇಕಿತ್ತು. ಮತ್ತು ಲಾಸ್ಟಿಗೆ ಹುಡುಕಿ ಹುಡುಕಿ ಒಂದು ಸಿಕ್ತು ನೋಡಿ, ಈ ಪ್ಯಾಟರ್ನ ನೋಡಿ. ಇದು ಇದು ತುಳಸಿಕಟ್ಟೆಗೆ ಮುಂದಿಡೋ ದೀಪ. ಇದಕ್ಕೆ ಬಾಲ್ ಬಿದ್ದರೂ ಇದು ಹೀಗೆ ಬೀಳಲ್ಲ, ಯಾಕಂದರೆ ಇದು ಸ್ಕ್ವೇರ್ ಆಗಿದೆ ಅಲ್ಲ. ಇದು ಚೆನ್ನಾಗಿ ಹೀಗೆ ನಿಲ್ತದೆ, ಒಳಗೆ ದೀಪ ಇಟ್ಟು ಈ ಒಳಗೆ ಒಂದು ದೀಪ ಇಟ್ಬಿಟ್ಟು ಅದ್ರ ಮೇಲೆ ಹೀಗೆ ನಿಲ್ಬೋದು. ಇಲ್ಲಿ ಗಾಳಿ ಹೋಗಲಿಕ್ಕೆ ಸಹ ಜಾಗ ಇದೆ, ಇಲ್ಲಿ ಗಾಳಿ ಹೋಗಲಿಕ್ಕೆ ಚೆನ್ನಾಗಿದೆ. ಇದು ಇದಕ್ಕೆಷ್ಟು, 240 ಅಂತ ಹೇಳಿದರು, ನಾನು 200 ರುಪೀಸ್ ಕೊಟ್ಟೆ. ಚೆನ್ನಾಗಿದೆ, ಸಂಜೆ ದೀಪ ಇಡಲಿಕ್ಕೆ ಆಗುತ್ತೆ. ನನ್ನ ಜೊತೆ ಇನ್ನೊಂದು ಇದ್ದಿದ್ದು ಇದಕ್ಕಿಂತ ಚೆನ್ನಾಗಿತ್ತು, ರೌಂಡಾಗಿ, ಬಟ್ ಅದು ಮಕ್ಕಳು ಬಾಲ್ ಹಾಕಿ ಒಡೆದೋಗಿದೆ. ಹಾಗೆ ಸುಳ್ಯಕ್ಕೆ ಹೋಗಿ ಇಷ್ಟೊತ್ತಾಯ್ತು. ಇವಾಗ ಕಿಡ್ಸ್ ಟ್ಯೂಷನಿಗೆ ಹೋಗಿದ್ದಾರೆ, ಇನ್ನು ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು. ಆಯಿತು, 2 o'clock ಆಯ್ತಲ್ಲ, ಈಗ ಸ್ವಲ್ಪ ರೆಸ್ಟ್ ಮಾಡಿ ನಾನು ಮತ್ತೆ ಸಿಗ್ತೀನಿ ನಿಮಗೆ. ಓಕೆನಾ, ಥ್ಯಾಂಕ್ ಯು. ನಿಮಗೆ ಏನಾದರೂ ಇಷ್ಟ ಇದ್ದರೆ ಅಂಥದ್ದು, ಈಗ ನೋಡಿ ಎಲ್ಲ ಕಡೆ ಹೇಳ್ತಿದ್ದಾರೆ ಹೆಲ್ಮೆಟ್ ಹಾಕ್ಬೇಕು ಅಂತ, ನಿಮಗೆ ಇಷ್ಟ ಇದ್ದರೆ ಪರ್ಚೇಸ್ ಮಾಡಿ. ವೀಗ ಅವ್ರದ್ದು ಒಳ್ಳೆ ಅಂದರೆ ಒಳ್ಳೆ ಬ್ರ್ಯಾಂಡ್ ಅದು, ಚೆನ್ನಾಗಿದೆ, ಸೇಫ್ಟಿ ಇದೆ, ಸ್ವಲ್ಪ ಸ್ಮೂತ್ ಆಗುತ್ತೆ ಅಂದರೆ ಗಾಳಿ ಹೋಗ್ಲಿಕ್ಕೂ ಪ್ಲೇಸ್ ಇದೆ ಅಲ್ಲ, ಹಾಗೆ ತುಂಬ ಸೆಕೆ ಸೆಕೆ ಆಗಲ್ಲ, ಚೆನ್ನಾಗಿದೆ. ಬೇಕಿದ್ರೆ ಪರ್ಚೇಸ್ ಮಾಡಿ. ಇದು ಸಹ ನೋಡಿ, ತುಳಸಿ ಕಟ್ಟೆಗೆ ಮುಂದೆ ದೀಪ ಇಡಲಿಕ್ಕೆ ಚೆನ್ನಾಗಿದೆ ಇದು, ನೀವು ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು, ಚೆನ್ನಾಗಿದೆ. ನಮ್ಮನೇಲಿ ನಂದು ಜಸ್ಟ್ ಸ್ನಾನ ಆಯಿತು, ದೇವರಿಗೆ ದೀಪ ಇಟ್ಟೆ. ಈಗ ಮಕ್ಕಳು ಒಬ್ಬ ಹೋಗಿದ್ದಾನೆ ಸ್ನಾನಕ್ಕೆ, ಇನ್ನೊಬ್ಬ ಹೋಗಬೇಕು, ಅವನಿಗೆ ಹೋಮ್ವರ್ಕ್ ಇದೆ, ಹಾಗೆ ಬರಿತಾ ಇದ್ದಾನೆ. ನಾನು ಸಂಜೆ ಟೀ ಕುಡಿಯಲ್ಲ, ಅಂದರೆ ನಾನು ಏನು ಗೊತ್ತಾ, ನಾನು ಒಬ್ಬಳೇ ಇರೋದಲ್ಲ, ಅಂದರೆ ಮಕ್ಕಳಿಗೂ ಹಾಲು ಕುಡಿಯೋದು, ನಾನು ಮಾತ್ರ ಟೀ ಕುಡಿಯೋದು. ಅಂದರೆ ನಾನು ಒಬ್ಬಳೇ ಮಾಡಿ ನಾನು ಒಬ್ಬಳೇ ಕುಡಿಲಿಕ್ಕೆ ಬೇಜಾರಾಗುತ್ತೆ, ಹಾಗೆ ನಾನು ಟೀ ಕಾಫಿ ಕುಡಿಯಲ್ಲ. ಮಕ್ಕಳು ಹಾಲು ಕುಡಿತಾರೆ, ಒಂದೊಂದು ಸಲ ಆಸೆ ಇದ್ದಾಗ ಡ್ಯಾಡಿ ಮನೆಗೆ ಹೋಗ್ತೀನಿ, ಅಲ್ಲಿ ಅವರು ಮಾಡಿರ್ತಾರೆ. ಸೊ ಹಾಗೆ ಟೀ ಕುತ್ಕೊಂಡು ಟೀ ಕುಡಿತೀವಿ. ಮತ್ತು ನಾನು ಆಗ ಈಗಿದಕ್ಕಿಂತ ಮುಂಚೆ ನಾನು ಮೊಲ ತೋರಿಸ್ತಾ ಇದ್ದಲ್ಲ, ಅದು ಒಂದು 2 months ಬ್ಯಾಕ್ ತಂದಿದ್ದು, ಅದು ಆ್ಯಕ್ಚುಲಿ ಮನೆ ಹೊರಗೆ ಸಾಕು ಅಂತ ತಂದಿದ್ದು. ಮತ್ತು ನನ್ನ ಮಕ್ಕಳು ಇಲ್ಲಮ್ಮ ಮನೆ ಒಳಗೇ ಇರುವ ಅಂಥೇಳಿ, ಈಗ ಮನೆ ಒಳಗೆ ಹಾಲಲ್ಲೇ ಇರುತ್ತೆ, ಅದಕ್ಕೆ ಒಂದು ಕೆಜಿ ಇದೆ ಅದರಲ್ಲಿ ಇರುತ್ತೆ. ಅದು ಚೆನ್ನಾಗಿದೆ. ನಾನು ಫಸ್ಟ್ ತರುವಾಗ ಅದು ತುಂಬ ಅಂದರೆ ತುಂಬ ಸಣ್ಣದಿತ್ತು, ಈಗ ಅದು ಸ್ವಲ್ಪ ಹುಲ್ಲು ಮತ್ತು ವೆಜಿಟೇಬಲ್ಸ್ ಎಲ್ಲ ತಿಂದು ಈಗ ನಮಗೆ ಹೊಂದ್ಕೊಂಡು ಬಿಟ್ಟಿದೆ. ಅದು ನೈಟ್ ಮಲಗುವಾಗ ಮಾತ್ರ ಕೇಜಲ್ಲಿ ಇರುತ್ತೆ, ಮತ್ತು ಡೇ ಫುಲ್ಲು ಔಟ್ ಸೈಡ್ ಇರುತ್ತೆ, ಹಾಲಲ್ಲಿ ಇರುತ್ತೆ. ಒಂಥರ ಟೈಮ್ ಪಾಸ್ ಆಗುತ್ತೆ ಅಂತ ಮಕ್ಕಳಿಗೆ ಖುಷಿ. ಹಾಗೆ ಮತ್ತು ಇವಾಗ ರಾತ್ರಿಗೆ ಅಡುಗೆ ಆಗಬೇಕು, ನನ್ನ ಸಿಸ್ಟರ್ ಬಂದಿದ್ಲಲ್ಲ, ಹಾಗೆ ಅವಳು ಇದು ಎಂಥದ್ದು ಯಾವುದೋ ಸಾಂಬಾರು ಮಾಡಿದ್ದಾಳೆ, ಮತ್ತು ರೈಸ್ ಇದೆ, ಹಾಗೆ ನಾನು ಪಲ್ಯ ಮಾಡುವ ಅಂತ, ಹರಿವೆ ಸೊಪ್ಪಿದೆ, ಹಾಗೆ ಒಂದು ಹರಿವೆ ಸೊಪ್ಪದು ಪಲ್ಯ ಮಾಡುವಂತ ಇದ್ದೀನಿ. ಹರಿವೆ ಸೊಪ್ಪು ಪಲ್ಯ ಮಾಡಿದರೆ ಸಾಂಬಾರಿಗೆ ಚೆನ್ನಾಗಾಗುತ್ತೆ, ವೈಟ್ ರೈಸ್ ಇರುತ್ತೆ ಅಲ್ಲ, ಹಾಗೆ ಚೆನ್ನಾಗಿರುತ್ತೆ. ನಾನು ಈಗ ನಾನು ಹೋಗಿ ಹರಿವೆ ಪಲ್ಯ ಮಾಡ್ಕೊ ಬರ್ತೀನಿ, ನೀವು ನಂದು ದೇವ್ರಕೊಂಡೆ ನೋಡಿ ಅದು ಹೇಗಿದೆ ಅಂತ ದೇವ್ರಕೊಂಡೆ ನೋಡಿ. ನೋಡಿ ಫ್ರೆಂಡ್ಸ್, ಈ ಹರಿವೆ ಸೊಪ್ಪನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು, ಅದ್ರಲ್ಲಿ ಸ್ವಲ್ಪ ಮಣ್ಣು ಅಥವಾ ಏನಾದ್ರು ಇರುತ್ತೆ, ಹಾಗೆ ನೀರಲ್ಲಿ ಚೆನ್ನಾಗಿ 2-3 ಸಲ ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡಿಕೊಂಡು ಮತ್ತೆ ನೀವು ಕಟ್ ಮಾಡಬೇಕು, ನೀವು ಫಸ್ಟ್ ಕಟ್ ಮಾಡಿ ಮತ್ತೆ ವಾಶ್ ಮಾಡಬಾರ್ದು. ಫಸ್ಟು ಚೆನ್ನಾಗಿ ತೊಳ್ಕೊಂಡು ಮತ್ತೆ ಕಟ್ ಮಾಡಿ ಇಟ್ಕೊಳ್ಬೇಕು. ನೆಕ್ಸ್ಟ್ ಒಂದು 1/2 ಈರುಳ್ಳಿ, ಒಂದು 3 ಕೆಂಪು ಮೆಣಸು, ಮತ್ತು 1 cup ಕಾಯಿ ತುರಿ. ಇಷ್ಟು ಐಟಮ್ಸ್ ಇದ್ದರೆ ನೀವು ಹರಿವೆ ಸೊಪ್ಪದು ಪಲ್ಯ ಮಾಡ್ಬೋದು, ಚೆನ್ನಾಗಾಗುತ್ತೆ ಇದು ತುಂಬ, ಮತ್ತು ಹೆಲ್ತಿಗೆ ಸಹ ತುಂಬ ಒಳ್ಳೆಯದಿದು. ನೋಡುವ ಈಗ ಹೇಗೆ ಮಾಡೋದು ಅಂತ. ನೋಡಿ, ಈಗ ಒಂದು ಬಾಣಲಿ ಇಟ್ಕೊಳ್ಬೇಕು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನಾನು. ಈಗ ಅದಕ್ಕೆ ಕೆಂಪು ಮೆಣಸು ಹಾಕಬೇಕು ಒಗ್ಗರಣೆಗೆ, ಒಂದು 3 ಹಾಕಿದರೆ ಸಾಕು. ಸ್ವಲ್ಪ ಕಲರ್ ಬರೋ ತನಕ ಹುರ್ಕೊಳ್ಬೇಕು, ಸ್ವಲ್ಪ ಕಲರ್ ಬರೋ ತನಕ.
ಓಕೆ. ಇವಾಗ ಇದಕ್ಕೆ ಜೀರಿಗೆ ಹಾಕಬೇಕು, ಜೀರಿಗೆ ಹಾಕಬೇಕು ನೋಡಿ. ಜೀರಿಗೆ ಸ್ವಲ್ಪ ಈ ಥರ ಆದಮೇಲೆ ಸೌಂಡ್ ಬರ್ತದೆ. ಜೀರಿಗೆ ಹಾಕಿ ಆದಮೇಲೆ ಸ್ವಲ್ಪ ಅರಶಿನ ಹಾಕಬೇಕು. ಮತ್ತು ಈರುಳ್ಳಿ ಒಂದು ಅರ್ಧ ಈರುಳ್ಳಿ, ಚಿಕ್ಕ ಈರುಳ್ಳಿ ತೊಗೊಂಡಿದ್ದೀನಿ ನಾನು, ಒಂದು ಅರ್ಧ ಈರುಳ್ಳಿ ಹಾಕಬೇಕು. ಈರುಳ್ಳಿನ ಸ್ವಲ್ಪ ಒಂದು 2 ನಿಮಿಷ ಈರುಳ್ಳಿನ ಇದೆ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು ಸ್ವಲ್ಪ, ಇಲ್ಲ ಹಸಿ ಸ್ಮೆಲ್ ಬರುತ್ತೆ. ಸೊ ಇದೇ ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೊಳ್ಬೇಕು ಈರುಳ್ಳಿನ ನೋಡಿ. ಇವಾಗ ಈರುಳ್ಳಿ ಸ್ವಲ್ಪ ಹುರ್ಕೊಂಡಾಗಿದೆ. ಇವಾಗ ಈ ಸೊಪ್ಪು ನಾವು ಕಟ್ ಮಾಡಿಸ್ಕೊಂಡಿರ್ತೀವಲ್ಲ, ಈ ಸೊಪ್ಪನ್ನ ಇದಕ್ಕೆ ಹಾಕಬೇಕು. ಓಕೆ ನೋಡಿ, ಈಗ ಸೊಪ್ಪು ನಿಮಗೆ ನೋಡಲಿಕ್ಕೆ ತುಂಬ ಕಾಣಿಸ್ತದಲ್ಲ, ಬಟ್ ಇದು ಬೆಂದ ಮೇಲೆ ಸ್ವಲ್ಪ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು, ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕಾಗುತ್ತೆ. ಮತ್ತು ನೀವು ಬೇಕಿದ್ರೆ ಟೇಸ್ಟ್ ನೋಡಿ ಮತ್ತು ಇನ್ನೊಂದು ಸಲ ಹಾಕ್ಬೋದು. ನೀವು ಒಂದೇ ಸಲ ತುಂಬ ಫಸ್ಟೇ ಹಾಕಿದರೆ, ಉಪ್ಪು ಜಾಸ್ತಿ ಹಾಕಿದರೆ ಆದರೆ ಮತ್ತೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಉಪ್ಪು ನೋಡಿ ಹಾಕಬೇಕು, ಸ್ವಲ್ಪ ಹಾಕಬೇಕು. ಇವಾಗ ಇದು ಎಣ್ಣೆಲ್ಲೆ, ಇದಕ್ಕೆ ನೀರು ಹಾಕ್ಬಾರ್ದು. ಯಾವ ಸೊಪ್ಪು ಪಲ್ಯಕ್ಕೆ ಸಹ ನೀರು ಹಾಕಲಿಕ್ಕೆ ಹೋಗಬೇಡಿ. ಇದು ಹೀಗೆ ಬೇಯಬೇಕು, ಒಂದು 10 ಮಿನಿಟ್ಸ್ ಹೀಗೆ ಬೇಯಲಿ. ನಾವು ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಆದಮೇಲೆ ನೋಡುವ. ನೋಡಿ ಫ್ರೆಂಡ್ಸ್, ಈಗ ಒಂದು 6 ಮಿನಿಟ್ಸ್ ಆಗಿದೆ, ನೋಡುವ ಹೇಗಾಗಿದೆ ಅಂತ. ನೋಡಿ ಎಷ್ಟಿತ್ತು ಸೊಪ್ಪು, ಇವಾಗ ನೋಡಿ ಇಷ್ಟು ಕಮ್ಮಿಯಾಗಿದೆ ಅಂತ. ಇದ್ರ ನೀರಿನ ಅಂಶ ಎಲ್ಲ ಹೋಗುತ್ತೆ. ಯಾವತ್ತೂ ಸೊಪ್ಪು ಪಲ್ಯ ಮಾಡುವಾಗ ನೀರು ಹಾಕಬಾರ್ದು, ಅದರಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದಕ್ಕೆ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಸೊ ಇದು ಇವಾಗ ಆಗಿದೆ. ಮತ್ತು ಉಪ್ಪು ಸಹ ಜಾಸ್ತಿ ಹಾಕ್ಬಾರ್ದು, ಉಪ್ಪು ಜಾಸ್ತಿ ಹಾಕ್ಬಾರ್ದು. ಇವಾಗ ಇದಾಗಿದೆ, ಇದಕ್ಕೀಗ ನಾನು ತೆಂಗಿನ ತುರಿ ಹಾಕ್ತಾಯಿದ್ದೀನಿ, 1 ಕಪ್ ಹಾಕ್ತಾಯಿದ್ದೀನಿ. ಚೆನ್ನಾಗಾಗುತ್ತೆ ತುಂಬ ನೋಡಿ. ನೋಡಿ ಇಷ್ಟೇ ಸಿಂಪಲಾಗಿ ಹರವೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ ನೋಡಿ, ಚೆನ್ನಾಗಿ ಬಂದಿದೆ ಅಂತ. ನೋಡಿ ಚೆನ್ನಾಗಿ ಬಂದಿದೆ ಅಂತ. ಓಕೆ, ಈಗ ಟೈಮ್ ಆಯಿತು, 7:15 ಆಗ್ಲಿಕ್ಕಾಯಿತು. ನಾನು ನಂಗೆ ಸ್ವಲ್ಪ ಕೆಲಸ ಇದೆ, ಅಂದರೆ ಮಕ್ಕಳದು ಹೋಮ್ವರ್ಕ್ ಇದೆ, ಅದು ಒಂಚೂರು ಮಾಡಿಸ್ಬೇಕು. ನಾನು ಇವತ್ತೊಂದು ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋಸ್ನ ನೋಡಿ, ಈ ವಿಡಿಯೋ ನೋಡಿಬಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ಸ್ ಹಾಕಿ, ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ಫಸ್ಟ್ ನಾನು ಅಂದರೆ ಈಗ ಹೊಸದಾಗಿ ಬಂದಿರೋದು. ಸೊ ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ. ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಹಾಕ್ತೀನಿ. ಓಕೆ, ಥ್ಯಾಂಕ್ ಯು, ಬಾಯ್, ಗುಡ್ ನೈಟ್.